हैप्पी बर्थडे खुशी। ಬೀಡಗಳೆಲ್ಲ ಒಂದೇ ದಿನ ಹುಟ್ಟತವೆ ಅನ್ಸುತ್ತೆ ನನ್ನ ಕರ್ಮಕ್ಕೆ. ಆಹಾ, ಇವತ್ತೇ ನನ್ನ ಚಿಂಕುಳಿ ಬರ್ಡೇನಾ? ಗ್ರೀಟಿಂಗ್ ಕೊಡೋಣ ಅಂದ್ರೆ ಗೊತ್ತೇ ಆಗ್ಲಿಲ್ವಲ್ಲ. ಇವತ್ತು ಖುಷಿ ಬರ್ತಾಡನ ನಮ್ಗೆಲ್ಲ, ಇವತ್ತು ಮೃದುಲನ್ ಬರ್ತಾಡೇ ಅಂತ ಮಾತ್ರ ಗೊತ್ತಿತ್ತು. ಅದಕ್ಕೇನಾ ಅತ್ತೆ ಅವಾಗಿಂದ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದಿದ್ದು? ನೋಡು ನಾಗವೇಣಿ, ಅತ್ತೆ ಮಾವ ಬೆಳಗ್ಗೆಯಿಂದ ಒಂಚೂರು ಗುಡ್ ಬಿಟ್ಟು ಕೊಟ್ಟಿಲ್ಲ. ನಿಮಗ್ ಮಾತ್ರ ಸರ್ಪ್ರೈಸ್ ಕೊಡಕ್ ಬರೋದಾ? ನಮಗ್ ಬರಲ್ವಾ? ಹೇಗಿದೆ ಏನ್ ಮಾವ ನೀವು? ಮೃದುಲ ಬರ್ತ್ಡೇಗೆ ರಾಘವಂಗ್ ಸರ್ಪ್ರೈಸ್ ಕೊಡ್ತಾ ಇದೀವಿ ಅನ್ಕೊಂಡ್ರೆ ಇವಳು ಬರ್ತ್ಡೇನಾ? ನೀವೆಲ್ಲ ಸೇರಿ ನಮಗ್ ಬಾಂಬ್ ಹಾಕ್ಬಿಟ್ರಲ್ಲ. ಮೃದುಲ ಹುಟ್ಟಿದ್ದಿಂದಲೇ ನಮ್ ಖುಷಿನ ಹುಟ್ಟಿದಾಳೆ ಅಳಿ ಅಂದ್ರೆ, ಆ ಖುಷಿನಲ್ಲೇ ಇದೆಲ್ಲ ತಯಾರಿ ಮಾಡಿದ್ದು. ಏನು ಅತ್ತೆ ಮಾವ ಮಾತ್ರ ಖುಷಿಗೆ ವಿಶ್ ಮಾಡ್ಬೇಕಾ? ನಾವ್ ಯಾರು ವಿಶ್ ಮಾಡೋದ್ ಬೇಡ್ವಾ? ಯಾಕ ಖುಷಿ ನನ್ಗೆ ಹೇಳಲಿಲ್ಲ? ನನ್ನ ಬರ್ತ್ಡೇನ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಬಿಡಿ ರಾಘವ್. ಅದು ಅಲ್ಲದೆ ನನಗೆ ಈ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗಲ್ಲ. ಬೆಳಿಗ್ಗೆಯಿಂದ ನನ್ನ ಜೊತೆನೆ ಇದೆಯಾ? ಅಟ್ಲೀಸ್ಟ್ ಬರ್ತ್ಡೇ ಅಂತ ನನಗಾದ್ರೂ ಹೇಳ್ಬೋದಿತ್ತಲ್ವಾ? ನಾನು ಹೇಳ್ದೇ ಇರೋದಕ್ಕೂ ಒಂದು ಕಾರಣ ಇದೆ ರಾಘವ್. ಇವತ್ತು ನನ್ನ ಬರ್ತ್ಡೇ ಅನ್ನೋದಕ್ಕಿಂತ ಇವತ್ತು ನಿಮ್ಮ ಮುದ್ದು ಮೃದುಲನ್ ಬರ್ತ್ಡೇ. ನಾನು ಈ ಮನೇನ ತುಂಬಿದ್ದೀನಿ, ಆದ್ರೆ ಮೃದುಲ ನಿಮ್ ಮನ್ಸನ್ ತುಂಬಿದಾಳೆ. ನಾನಿಲ್ಲಿದ್ದು ನಿಮಗೆ ಕಾಣ್ತಾ ಇದ್ದೀನಿ, ಆದ್ರೆ ಮೃದುಲ ಇಲ್ಲಿಲ್ದೆ ನಿಮ್ ಎಲ್ರಿಗೂ ಕಾಣಿಸ್ತಾ ಇದ್ದಾಳೆ. ನನ್ನ ಬರ್ತ್ಡೇಗಿಂತ ಮೃದುಲ ಬರ್ತ್ಡೇ ಇಂಪಾರ್ಟೆಂಟ್ ಅನ್ಸ್ತು. ಅದು ಅಲ್ಲದೆ ಅವಳು ಇಲ್ದಿರೋ ಈ ಡೇನ ನನ್ನ ಬರ್ತ್ಡೇ ಅಂತ ಹೇಗೆ ಹೇಳೋದು? ಅದಕ್ಕೆ ಹೇಳಲಿಲ್ಲ. ಅದಕ್ಕೆ ಅಲ್ವಾ ಅಮ್ಮ ಹೇಳೋದು, ನಿನ್ನ ಹಾಗೂ ಲಕ್ಕಿ ಮಾಮನ್ಸು ದೊಡ್ಡದು ಅಂತ. ಒಂದು ನಿಮಿಷ, ಏನಂದ್ರೆ ತಗೋ ಖುಷಿ, ಇದರಲ್ಲಿ ನಾನು ನಿನಗೆ ಅಂತ ತರಿಸಿರೋ ಡ್ರೆಸ್ ಇದೆ, ಹೋಗಿ ಹಾಕೊಂಡ್ ಬಾ. ಅಯ್ಯೋ ಆಂಟಿ, ಈ ಗಿಫ್ಟ್ ಎಲ್ಲ ಸರ್ಪ್ರೈಸ್ ಎಲ್ಲ ನನಗೆ ಬೇಡ ಆಂಟಿ, ನಿಮ್ಮ ಆರೈಕೆ ಪ್ರೀತಿ ಇದ್ರೆ ಸಾಕು. ಅದು ಯಾವಾಗ್ಲೂ ಇದ್ದೇ ಇರುತ್ತೆ, ತಗೋ. ನಿನಗ್ ಬೇಡ ಅಂದ್ರೆ ನಮ್ಮೆಲ್ರಿಗೂ ಬೇಕು. ಏನು ಮಾತಾಡ್ದೆ ಅತ್ತೆ ಕೊಟ್ಟಿರೋ ಡ್ರೆಸ್ ನ ಹಾಕೊಂಬಾ, ಹೋಗು. ಖುಷಿ, ಈ ಡ್ರೆಸ್ ಹಾಕೊಂಡ್ರೆ ನೀನ್ ಹೇಗ್ ಕಾಣಿಸ್ತೀಯ ಅಂತ ನಾವೆಲ್ಲರೂ ನೋಡ್ಬೇಕು. ಹೋಗು ಖುಷಿ, ಬೇಗ ಹಾಕೊಂಬಾ. ನನ್ ಮಾತ್ ಕೇಳು, ಬೇಗ ಬಾ, ತಗೋ, ಬೇಗ ಬರ್ಬೇಕು. ಅಮ್ಮ, ನಿನ್ ಬೆಳಿಗ್ಗೆಯಿಂದ ಒಂದ್ ಮಾತು ಹೇಳಿಲ್ವಲ್ಲಮ್ಮ. ಈ ವಿಷಯನ ಮೊದ್ಲೇ ಹೇಳ್ಬಿಟ್ಟಿದ್ರೆ ನಿಮ್ಗಳ ಮುಖದಲ್ಲಿ ಸಂತೋಷ, ಆಶ್ಚರ್ಯ, ಸಂಭ್ರಮ ಇದೆಲ್ಲ ಇರ್ತಾ ಇತ್ತಾ? ಅದಕ್ಕೆ ನಾವು ಹೀಗ್ ಮಾಡಿದ್ದು ಅಲ್ವಾ? ಅಂದ್ರೆ ನಮಗೂ ಬರ್ಡೇ ಅಂತ ಗೊತ್ತಿದ್ರೆ ನಾವೇನಾದ್ರೂ ಗಿಫ್ಟ್ ತರ್ತಿದ್ವಿ. ಮಾಧವ, ನಾವೆಲ್ಲ ಸೇರಿ ಖುಷಿ ಬರ್ತ್ಡೇನ ಸಂತೋಷದಿಂದ ಆಚರಿಸಿದ್ರೆ ಅದೇ ಅವಳಿಗೆ ದೊಡ್ಡ ಗಿಫ್ಟ್ ಕಣೋ.
ಈ ಭಿಕಾರಿ ಮುಖಕ್ಕೆ ಗಿಫ್ಟ್ ಬೇರೆ ಕೇಡು. ಈ ದರಿದ್ರದೊಳ್ ಬರ್ತಡೇ ಅಂದಿದ್ರೆ ನಾನೇನಾದ್ರೂ ಕುಂಟು ನೆಪ ಹೇಳಿ ಹೊರಗಡೆನಾದ್ರೂ ಹೋಗ್ತಿದ್ದೆ, ಇಲ್ಲ ಹುಷಾರಿಲ್ಲ ಅಂತ ರೂಮಲ್ಲಾದ್ರೂ ಇರ್ತಿದ್ದೆ. ಈ ಎರಡೂ ಇಲ್ಲದೆ ಈ ಕುಳ್ಳು ಕುಂಬಳಕಾಯಿ ಬಿಲ್ಡಪ್ ತಗೊಳ್ಳೋದನ್ನ ನಿಂತು ಕಣ್ಣಾರ ನೋಡ್ಬೇಕಾಯ್ತಲ್ಲಪ್ಪ. ಸತ್ಯ ಅತ್ತೆ ಖುಷಿ ರೆಡಿಯಲ್ಲ ನೋಡಿ ಹೋಗಮ್ಮ. ಸರಿ ಅತ್ತೆ. ರಾಘವ ನೀನೇನ್ ಹೀಗೆ ಇದೆಯಾ, ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ ಬಾ ಹೋಗು. ಸಕ್ಕದಾಗೋಳೆ, ಏಳು ಅಂದ್ಬಿಟ್ರೆ ಈಗಲೇ ತಾಳಿ ಕಟ್ಬಿಡ್ತೀನಿ. ನಮ್ಮಮ್ಮ ಅದೆಷ್ಟು ಬೇಕಾದ್ರೂ ಬಾಯ್ ಬಿಡ್ಕೊಳ್ಳಿ. ದೃಷ್ಟಿನೇ ತಾಗುತ್ತೆ ಕಂದ, ನಿಂಗೆ ಮುದ್ದಾಗಿ ಅವಳು ಪುಟ್ಟ ದೇವತೆ ತರ ಕಾಣಿಸ್ತಿದ್ಯಾ. ನಡಿ ನೆನಪಾಗಿದೆ, ಆದ್ರೆ ನನ್ನ ಲಕ್ಕಿಗೆ ಮಾತ್ರ ಇವತ್ತು ನನ್ನ ಬರ್ತ್ಡೇ ಅಂತ ನೆನಪಿಲ್ವಲ್ಲ. ಅಟ್ಲೀಸ್ಟ್ ಒಂದು ಕಾಲ್ ಕೂಡ ಮಾಡಲಿಲ್ಲ. ಖುಷಿ ಹೇಗಿದೆ ಅಂಕಲ್ ಆಂಟಿ ಅರೇಂಜ್ಮೆಂಟು? ಇವತ್ ನನ್ನ ಬರ್ತ್ಡೇ ಅಂತ ನಾನು ಯಾರಿಗೂ ಹೇಳಿರ್ಲಿಲ್ಲ, ನಿಮಗೆ ಹೇಗೆ ಗೊತ್ತಾಯ್ತು? ನೀವು ಮಾತ್ರ ನಮಗೆ ವಿಚಾರ ಗೊತ್ತಾಗಬಾರ್ದು ಅಂತ ಮಾತಾಡ್ಕೊಂಡು ಹೊರಗಡೆ ಹೋಗ್ತೀರ, ಅದಕ್ಕೆ ನಿಮಗೆ ವಿಚಾರ ತಿಳಿಸ್ದೆ ಎಲ್ಲ ರೆಡಿ ಮಾಡಿದೀವಿ ನಾವು. ಅಯ್ಯೋ ಅಮ್ಮಂಗೇನಾದ್ರೂ ನಾವು ಆಶ್ರಮಕ್ಕೆ ಹೋಗಿರೋ ವಿಷಯ ಗೊತ್ತಾಯ್ತಾ? ಆಂಟಿ ಇವತ್ ನನ್ನ ಬರ್ತ್ಡೇ ಅಂತ ನಿಮಗೆ ಪರಮಾತ್ಮ ಹೇಳಿದ್ದನಲ್ವಾ? ಇದ್ರೂ ಇರಬಹುದು. ಇದ್ರೂ ಇರ್ಬೋದು ಅನ್ನೋದೇನು ಆಂಟಿ, ಅವನೇ ಹೇಳಿರೋದು. ಆ ಗೂಬೆ ಬುದ್ಧಿ ನನಗೆ ಗೊತ್ತಿಲ್ವಾ? ಖುಷಿ ಯಾರೋ ಒಬ್ರು ಹೇಳಿದ್ರು ಹೇಗೋ ಗೊತ್ತಾಯ್ತು. ಇವಾಗ ನೀನು ಹ್ಯಾಪಿಯಾಗಿ ಕೇಕ್ ಅನ್ನು ಕಟ್ ಮಾಡು, ಸ್ವೀಟ್ ಆಗಿ ನಾವೆಲ್ಲ ನಿನಗೆ ವಿಶ್ ಮಾಡ್ತೀವಿ. ಓಕೆನಾ? ರೆಡಿ ಸ್ಟಾರ್ಟ್. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನಿನ್ನ
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ನೂರು ಕಾಲ ಸುಖವಾಗಿ ಬಾಳು ಮಗು ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ ಉಲ್ಲಾಸದ ಶುಭ ದಿನಕ್ಕೆ ಏಳೇಳು ಜನ್ಮದಲ್ಲೂ ನೀನ್ ಹೀಗೆ ಖುಷಿ ಖುಷಿಯಾಗಿರು ಕಂದ. ಇವತ್ತು ನನ್ ಮೃದುಲ ಹುಟ್ಟಿದ ದಿನ. ಅವಳಿಲ್ದೆ ಇದ್ರು ಇದೇ ದಿನ ಹುಟ್ಟಿರೋ ನೀನ್ ನಮ್ ಜೊತೆ ಇದೀಯ. ನಿನ್ನ ಹಾಗೂ ನಮ್ ನಡುವೆ ಯಾವ ವ್ಯತ್ಯಾಸನೂ ಇಲ್ಲ. ಹುಟ್ಟು ಹಬ್ಬದ ಶುಭಾಶಯಗಳು ನಿನ್ಗೆ. ಥ್ಯಾಂಕ್ ಯು ಸೋ ಮಚ್ ಆಂಟಿ. ಒಂದ್ ನಿಮಿಷ ಯಾರು ಬಂದೆ. ಪದನಿದ ಪದನಿದ ಮಾಪ ಸಾರಿ ನೇದ ಮಾಪ ಪದನಿದ ಪದನಿದ ಮಾಪ ಸಾರಿ ನೇದ ಪದನಿದ ಪದನಿದ ಮಾಪ ಸಾರಿ ನೇದ ಮಾಪ ಪದನಿದ ಪದನಿದ ಮಾಪ ಸಾ. ಈ ಚಿನ್ನದಂತ ಹುಡುಗಿಗೆ ಚಿನ್ನದ ಉಡುಗೊರೆ. ಹೋಗೋ ಮಾರಮ್ಮ ನಮ್ಮನೆ ಸ್ವಲ್ಪ ಬಾರಮ್ಮ ಅನ್ನೋ ಹಾಗೆ ಇವಳು ಬಂದಿದ್ದು ಅಲ್ದೆ ಎಲ್ಲಾನು ದೋಷ್ತಾನೂ ಇದ್ದಾಳಲ್ಲಪ್ಪ. ಆಂಟಿ, ಇಷ್ಟೆಲ್ಲ ಬೆಲೆ ಬಾಳೋ ಒಡವೆಗಳೆಲ್ಲ ನನಗೆ ಬೇಡ. ಈಗ ನೀವು ತೋರಿಸ್ತಾರೋ ಪ್ರೀತಿನೇ ಸಾಕು. ನನ್ನ ಬರ್ತ್ಡೇ ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಅದರಲ್ಲಿ ಇದು ಬೇರೆನಾ? ಪ್ಲೀಸ್ ಆಂಟಿ, ನನಗೆ ಬೇಡ. ಬೆಲೆ ಅನ್ನೋದು ವಸ್ತುಗಳಲ್ಲಿರಲ್ಲ ಕಂದ, ಮನುಷ್ಯನ ಮನಸ್ಸಲ್ಲಿರುತ್ತೆ, ಅವ್ರ ವ್ಯಕ್ತಿತ್ವದಲ್ಲಿರುತ್ತೆ, ನಡವಳಿಕೆಯಲ್ಲಿ ತುಂಬಿರುತ್ತೆ. ಅವ್ರು ಬೇರೆಯವ್ರ ಮೇಲೆ ತೋರಿಸೋ ಪ್ರೀತಿ, ವಿಶ್ವಾಸ, ಕಾಳಜಿಲಿ ಅದು ಅಡಗಿರುತ್ತೆ. ನಿನ್ನ ಹತ್ರ ಅದು ಬೆಲೆ ಕಟ್ಟಕ್ಕಾಗದೇ ಇರೋಷ್ಟು ತುಂಬಿ ತುಳುಕ್ತಾ ಇದೆ. ಅಂಥದ್ರಲ್ಲಿ ಈ ವಸ್ತು ಬೆಲೆ ನಿನ್ನಲ್ಲಿರೋ ಯಾವ ಗುಣಕ್ಕೂ ಸಮ ಆಗಲ್ಲ. ಬೇಡ ಅನ್ಬೇಡ ಮಗಳೇ, ದಯವಿಟ್ಟು ತಗೋ. ಆಂಟಿ, ಅದು ನನ್ನ ಬ್ಯೂಟಿ ಮುಂದೆ ಚಿನ್ನ ಎಲ್ಲ ವೇಸ್ಟ್ ಅಮ್ಮ. ಏನು ಈ ನಮ್ಮಮ್ಮನ ಕಾಟದಿಂದ ನಮ್ಮ ಮನೇಲಿ ನಾನು ನೆಮ್ಮದಿಯಾಗಿ ಬಾಯಿ ಬಿಡಂಗಿಲ್ಲ, ಮಾತು ಆಡಂಗಿಲ್ಲ. ಖುಷಿ, ನನ್ನ ಕಸ್ತೂರಿ ನಿವಾಸದಲ್ಲಿ ಯಾರು ನನ್ನ ಮಾತು ಮೀರೋದಿಲ್ಲ. ಕೊಟ್ಟಿದ್ದನ್ನ ತಗೊಳ್ದೆ ಬೇಡ ಅನ್ನಲ್ಲ, ತಗೋ ಅಂದ್ರೆ ತಗೋಬೇಕು ಅಷ್ಟೇ. ತಗೋ ಖುಷಿ, ಅತ್ತೆ ಅಷ್ಟು ಪ್ರೀತಿಯಿಂದ ಕೊಡ್ತಿದ್ದಾರೆ. ಖುಷಿ, ನಮ್ಮನೇಲಿ ಅಮ್ಮನ ಮಾತೆ ಫೈನಲ್, ಬೇಡ ಅನ್ಬೇಡ, ತಗೋ. ಖುಷಿ, ತಗೊಂಬಿಡಮ್ಮ, ಇಲ್ದೇ ಇದ್ರೆ ನಿಮ್ಮ ಆಂಟಿ ಗರಂ ಆಗ್ಬಿಡ್ತಾಳೆ, ಆಮೇಲೆ ಕೇಕ್ ಯಾರಿಗೂ ಸಿಗಲ್ಲ. ಥ್ಯಾಂಕ್ಸ್ ಆಂಟಿ. ಆಂಟಿ, ನನ್ನ ಇಡೀ ಲೈಫಲ್ಲಿ ನಾನು ಯಾವತ್ತೂ ನನ್ನ ಬರ್ತ್ಡೇನ ಇಷ್ಟೊಂದು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರಲಿಲ್ಲ. ಲಕ್ಕಿ, ಪರಮಾತ್ಮ, ನಾನು, ನಾವು ಮೂರೇ ಜನ ಇರ್ತಿದ್ವಿ. ಇದೇ ಮೊದಲನೇ ಸಲ ನನಗೆ ಪ್ರೀತಿ ತೋರಿಸೋ ಇಷ್ಟೊಂದು ಜನಗಳ ಮಧ್ಯೆ ನನ್ನ ಬರ್ತ್ಡೇ ಮಾಡ್ಕೋತಾರದು. ಇವತ್ತು ನಾನು ಬಯಸ್ದೇ ಇದ್ರು ನೀವೆಲ್ಲ ಸೇರಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ. ಎರಡು ದಿನ ಅಂತ ಇರೋದಕ್ಕೆ ಬಂದಿರೋ ನನಗೆ ಮನೆಯಲ್ಲಿ ಜಾಗ ಕೊಡೋದಲ್ದೆ ಮನಸ್ಸಲ್ಲೂ ಜಾಗ ಕೊಟ್ಟು ಜನ್ಮ ಪೂರ್ತಿಗಾಗೋಷ್ಟು ಪ್ರೀತಿನ ತೋರಿಸ್ತಾ ಇದ್ದೀರಾ. ಈ ನಿಮ್ ಪ್ರೀತಿಗೆ ನಾನು ಯಾವಾಗ್ಲೂ ಖಂಡಿತ ಋಣಿಯಾಗಿರ್ತೀನಿ. ನಿಮ್ಗೆಲ್ಲ
ಹೇಗ್ ಥ್ಯಾಂಕ್ಸ್ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆದ್ರೂ ಥ್ಯಾಂಕ್ಸ್. ಖುಷಿ, ಹ್ಯಾಪಿ ಬರ್ಡೇ. ಖುಷಿ, ನಿನಗೆ ಗಿಫ್ಟು ಅಂತ ನಾನೇನು ತಂದಿಲ್ಲ, ಆದರೆ ನಿನಗೇನು ಬೇಕು ಕೇಳು, ನಾನು ಅದನ್ನು ಕೊಡ್ತೀನಿ. ನನಗೇನು ಬೇಡ ಅಕ್ಕ, ನಿಮ್ಮ ಪ್ರೀತಿ ಹೊಂದಿದ್ರೆ ನಂಗಷ್ಟೇ ಸಾಕು. ಪ್ರೀತಿ ತುಂಬಿದ ಶಾಂತಿ ಸೌಧವ ಜೇನುಗೂಡಂತೆ ಎಂದು ಕಾಯಲಿ. ಐ ವಿಶ್ ಯು ಹ್ಯಾಪಿ ಬರ್ಡೇ ಖುಷಿ, ಯಾವಾಗಲೂ ಖುಷಿ ಖುಷಿಯಾಗಿರು. ಥ್ಯಾಂಕ್ಸ್ ಅಣ್ಣ. ಹ್ಯಾಪಿ ಬರ್ಡೇ ಖುಷಿ. ಥ್ಯಾಂಕ್ಸ್ ಮಾಧವ್ ಸರ್. ಖುಷಿ, ಹುಟ್ಟು ಹಬ್ಬದ ಶುಭಾಶಯಗಳು ಕಣಮ್ಮ. ಥ್ಯಾಂಕ್ ಯು ಅಂಕಲ್. ನನ್ನ ಪ್ರೀತಿಯ ತಂಗಿಗೆ ಈ ಅಕ್ಕನಿಂದ ಹುಟ್ಟು ಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು ನಾಗಮಣಿ ಅಕ್ಕ. ಹ್ಯಾಪಿ ಹ್ಯಾಪಿ ಬರ್ಡೇ ಬೇಬಿ ಡಾಲ್. ಥ್ಯಾಂಕ್ ಯು ಅಬ್ಬಾಯ್. ಹ್ಯಾಪಿ ಬರ್ಡೇ ಖುಷಿ. ಖುಷಿ, ಹ್ಯಾಪಿ ಬರ್ಡೇ ಟು ಯು. ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರು. ಥ್ಯಾಂಕ್ ಯು. ಏನು ರಾಘವ ಇದು, ಬರೀ ಕೈಲಿ ವಿಶ್ ಮಾಡ್ತಿದ್ಯಾ? ಖುಷಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು ತಾನೆ? ಏನೋ ತರಕ್ ಹೋದ ಅನ್ಸುತ್ತೆ. ಖುಷಿಗೆ ಇವತ್ತು ಗಿಫ್ಟ್ ಮೇಲ್ ಗಿಫ್ಟ್. ಅಂತ ತುಂಬಾ ಪ್ರೀತಿಯಿಂದ ಕೊಡಿಸಿತು. ಇದರಲ್ಲಿ ಅವಳು ನೆನಪಿದೆ. ಅವಳ ಬರ್ಡೇ ದಿನನೇ ನಿನ್ ಬರ್ಡೇ, ಅದಕ್ಕೂ ಮೇಲೆ ನೀ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಆಗಿದ್ಯಾ. ಅದಕ್ಕೆ ನನ್ನ ಮೃದುಲ ನೆನಪನ್ನೇ ನಿನಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಇದನ್ನ ಯಾವತ್ತೂ ಕಳ್ಕೊಳಕ್ ಹೋಗ್ಬೇಡ ಪ್ಲೀಸ್. ಇದನ್ನ ನೀವು ಮೃದುಲಂಗೆ ಪ್ರೀತಿಯಿಂದ ಕೊಡ್ಸಿರೋದು, ಇದರಲ್ಲಿ ನೆನಪುಗಳಿದೆ ಅಂತ ಹೇಳ್ತಿದ್ದೀರಾ. ಇದು ನನ್ನ ಹತ್ರ ಇರೋದ್ಕಿಂತ ನಿಮ್ಮ ಹತ್ರ ಇದ್ರೆ ತುಂಬಾ ಒಳ್ಳೇದು. ಇದನ್ನ ನೀವೇ ಇಟ್ಕೊಳ್ಳಿ, ನನ್ಗೇನು ಗಿಫ್ಟ್ ಬೇಡ. ಮೃದುಲಂಗ್ ಬರ್ಡೇಗಿಂತ ನನ್ನ ಬರ್ಡೇ ಏನ್ ದೊಡ್ಡದಲ್ಲ ಅಂತ ಫೀಲ್ ಮಾಡಿ ಇವತ್ ನೀ ನನ್ಗೆ ನಿನ್ ಬರ್ಡೇ ಅಂತ ಹೇಳಲೇ ಇಲ್ಲ. ಒಬ್ಬ ಒಳ್ಳೆ ಫ್ರೆಂಡ್ ಆಗಿ ನೀನು ನನ್ನ ಫೀಲಿಂಗ್ಸಿಗೆ ಬೆಲೆ ಕೊಡ್ತಿರ್ಬೇಕಾದ್ರೆ ನಾನು ನನ್ರಿಗೆ ನಿಂಗೆ ಕೊಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಖುಷಿ. ಅಫ್ಕೋರ್ಸ್ ಇದ್ರಲ್ಲಿ ನೆನಪುಗಳಿದೆ ನಿಜ, ಆದರೆ ಆ ನೆನಪು ಈ ಬಾಕ್ಸ್ ಒಳಗಡೆ ಇರೋದಕ್ಕಿಂತ ನನ್ನ ಬೆಸ್ಟ್ ಫ್ರೆಂಡ್ ಆಗಿರೋ ಖುಷಿ ಬೆಳಲಿದ್ರೇನೆ ಅಚ್ಚಂದ. We'll be right back.
ಜೊತೆಲಿ ಹುಟ್ಟಿದ ಅಕ್ಕನಿಗೆ ಇಲ್ಲಿವರೆಗೂ ಒಂದು ಗಿಫ್ಟ್ ಕೊಡಲಿಲ್ಲ ಇವನು. ನಿನ್ನೆ ಮೊನ್ನೆ ಬಂದವಳಿಗೆ ಈ ರೇಂಜಿಗೆ ಬಿಲ್ಡಪ್ ಕೊಟ್ಕೊಂಡು ರಿಂಗ್ ಕೊಡ್ತಾ ಇದ್ದಾನೆ. ಅಪ್ಪಪ್ಪ. ಹಾ ಹಾ, ಎಲ್ಲರೂ ಇದೇ ಖುಷಿಲಿ ಹಾಗೆ ಇರಿ, ನಾವೆಲ್ಲ ಒಂದು ಸೆಲ್ಫಿ ತಕ್ಕೊಳ್ಳೋಣ. Da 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 da